ಜೆಡಿಎಸ್ ಅಭ್ಯರ್ಥಿಗಳಿಗೆ ಕುಮಾರಸ್ವಾಮಿ ಫುಲ್ ಕ್ಲಾಸ್ ತಗೊಂಡಿದ್ದಾರೆ ಅನ್ನುವಂತಹ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. 125 ಅಭ್ಯರ್ಥಿಗಳ ಬಗ್ಗೆ ಸಮೀಕ್ಷಾ ವರದಿಯನ್ನ ಪರಿಶೀಲಿಸಿ ಕುಮಾರಸ್ವಾಮಿ ಅವರು ವಾರ್ನಿಂಗ್ ಕೊಟ್ಟಿದ್ದಾರೆ. ರಿಪೋರ್ಟ್ ಕಾರ್ಡ್ ಅನ್ನ ತೋರಿಸಿ ಕಟ್ಟುನಿಟ್ಟಿನ ಸೂಚನೆ ಕೊಟ್ಟಿದ್ದು, ಮೂರನೇ ಸ್ಥಾನದಲ್ಲಿರುವಂತಹ ಅಭ್ಯರ್ಥಿಗಳಿಗೆ ಲಾಸ್ಟ್ ವಾರ್ನಿಂಗ್ ಅನ್ನ ಕುಮಾರಸ್ವಾಮಿ ಅವರು ಕೊಟ್ಟಿದ್ದಾರೆ. ಜೆಡಿಎಸ್ ಅಭ್ಯರ್ಥಿಗಳಿಗೆ ಕುಮಾರಸ್ವಾಮಿ ಅವರು ಫುಲ್ ಕ್ಲಾಸ್ ತಗೊಂಡಿದ್ದಾರೆ. ಇರುವಂತಹ 125 ಅಭ್ಯರ್ಥಿಗಳ ಬಗ್ಗೆ ಸಮೀಕ್ಷಾ ವರದಿಯನ್ನ ಪರಿಶೀಲನೆ ಮಾಡಿ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ರಿಪೋರ್ಟ್ ಕಾರ್ಡ್ ಅನ್ನ ತೋರಿಸಿ ಕಟ್ಟುನಿಟ್ಟಿನ ಸೂಚನೆ ಕುಮಾರಸ್ವಾಮಿ ಅವರು ಕೊಟ್ಟಿದ್ದು ಅಭ್ಯರ್ಥಿಗಳಿಗೆ. ಮೂರನೇ ಸ್ಥಾನದಲ್ಲಿರುವಂತಹ ಅಭ್ಯರ್ಥಿಗಳಿಗೆ ಇದು ಲಾಸ್ಟ್ ವಾರ್ನಿಂಗ್ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಕ್ಷೇತ್ರದಲ್ಲಿ ಪಕ್ಷ ಸಂಘಟಿಸಿ ಬಲಿಷ್ಠವಾದ್ರೆ ಮಾತ್ರ ನಿಮ್ಗೆ ಟಿಕೆಟ್ ಸಿಗುತ್ತೆ. ತಮ್ಮ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳದೆ ಇದ್ರೆ ಟಿಕೆಟ್ ತ್ಯಾಗಕ್ಕೆ ನೀವು ಸಿದ್ಧರಾಗಬೇಕು ಅನ್ನುವಂತಹ ಕಟ್ಟುನಿಟ್ಟಿನ ಆದೇಶವನ್ನ ಕುಮಾರಸ್ವಾಮಿ ಅವರು ತಮ್ಮ 125 ಕ್ಷೇತ್ರದ ಅಭ್ಯರ್ಥಿಗಳಿಗೂ ಕೂಡ ತಿಳಿಸಿದ್ದಾರೆ. ಇನ್ನು ಆಕಾಂಕ್ಷಿಗಳಿಗೆ ನೇರ ಸಂದೇಶವನ್ನ ಕುಮಾರಸ್ವಾಮಿ ಅವರು ಹೊರಡಿಸಿದ್ದಾರೆ. ಕೆಲ ಅಭ್ಯರ್ಥಿಗಳ ವಿರುದ್ಧ HDK ಕೆಂಡಾಮಂಡಲರಾಗಿದ್ದು, ನಿಮ್ಮ ಮರ್ಯಾದೆ ಮಾತ್ರ ಅಲ್ಲ ನನ್ನ ಮರ್ಯಾದೆ ಕೂಡ ನೀವು ಉಳಿಸ್ಬೇಕು, ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂದ್ರೆ ಮೈ ಚಳಿ ಬಿಟ್ಟು ಕೆಲಸ ಮಾಡಿ ನೀವು, ಅಭ್ಯರ್ಥಿಗಳಿಗೆ ಖಡಕ್ ಸೂಚನೆಯನ್ನ ಈ ರೀತಿಯಾಗಿ JDS ರಾಜ್ಯಾಧ್ಯಕ್ಷ ಕುಮಾರಸ್ವಾಮಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೆಡಿಎಸ್ ಅಭ್ಯರ್ಥಿಗಳಿಗೆ ಕುಮಾರಸ್ವಾಮಿ ಅವರು ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ, ಇದರ ಹಿನ್ನೆಲೆಯಲ್ಲಿ ಫುಲ್ ಕ್ಲಾಸ್ ತಗೊಂಡಿದ್ದಾರೆ. 125 ಅಭ್ಯರ್ಥಿಗಳ ಬಗ್ಗೆ ಕೂಡ ಸಮೀಕ್ಷಾ ವರದಿಯನ್ನ ಪರಿಶೀಲನೆ ಮಾಡಿ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ನಂತರ ರಿಪೋರ್ಟ್ ಕಾರ್ಡ್ ತೋರಿಸಿ ಕಟ್ಟುನಿಟ್ಟಿನ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಮೂರನೇ ಸ್ಥಾನದಲ್ಲಿ ಯಾರ್ಯಾರಿದ್ದಾರೆ, ಈ ಅಭ್ಯರ್ಥಿಗಳಿಗೆ ಇದು ಲಾಸ್ಟ್ ವಾರ್ನಿಂಗ್ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ನೀವು ಕ್ಷೇತ್ರದಲ್ಲಿ ಪಕ್ಷ ಸಂಘಟಿಸಬೇಕು, ಬಲಿಷ್ಠವಾದ್ರೆ ಮಾತ್ರ ನಿಮ್ಗೆ ಟಿಕೆಟ್ ಸಿಗುತ್ತೆ, ಇಲ್ಲದೆ ಇದ್ರೆ ಈ ಒಂದು ಟಿಕೆಟ್ ತ್ಯಾಗಕ್ಕೆ ನೀವು ಸಿದ್ಧರಾಗಬೇಕು ಅನ್ನುವಂತಹ ಮಾತನ್ನ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಬನ್ನಿ, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ದಶರಥ್ ಡೆಸ್ಕ್ ಇಂದ ನೇರವಾಗಿ ಲೈವ್ ಜಾಯ್ನ್ ಆಗ್ತಾ ಇದ್ದಾರೆ. ದಶರಥ್ ಹೇಳಿ, JDS ಅಭ್ಯರ್ಥಿಗಳಿಗೆ ಕುಮಾರಸ್ವಾಮಿ ಅವರು ಫುಲ್ ಕ್ಲಾಸ್, ಅದರಲ್ಲೂ ಮೂರನೇ ಸ್ಟೇಜ್ ಅಲ್ಲಿ ಇರೋರ್ಗೆ ಲಾಸ್ಟ್ ವಾರ್ನಿಂಗ್ ಅನ್ನ ಕೊಡ್ತಾ ಇದ್ದಾರೆ, ಏನೆಲ್ಲ ಹೇಳಿದ್ರು ದಶರಥ್? ಗೆಲ್ಲುವ ಕುದುರೆಗಳಿಗಾಗಿ ಎಲ್ಲ ಪಕ್ಷಗಳು ಕೂಡ ಸಾಕಷ್ಟು ರೀತಿಯ ಮಾನದಂಡಗಳನ್ನು ಅನುಸರಿಸಿ ಗೆಲ್ಲುವ ಕುದುರೆಗಳನ್ನ ಹುಡುಕೋದ್ರಲ್ಲಿ ಎಲ್ಲ ಪಕ್ಷಗಳು ಕೂಡ ನಿರತರಾಗಿವೆ. ಅದರಲ್ಲಿ JDS ಕೂಡ ಹಿಂದೆ ಬಿದ್ದಿಲ್ಲ ಅಂತ ಹೇಳಬೇಕು. ಯಾಕಂದ್ರೆ JDS ತನ್ನ ಪಕ್ಷದ ಅಭ್ಯರ್ಥಿಗಳ ಆಗ್ತಿರುವಂತಹ ಆಕಾಂಕ್ಷಿಗಳ ಎಷ್ಟು ಸಾಮರ್ಥ್ಯ ಇದೆ, ಅವರ ಎಷ್ಟು ಬಲಯುತವಾಗಿದ್ದಾರೆ, ಪೈಪೋಟಿ ನೀಡ್ತಾರೆ ಜೊತೆಗೆ ಗೆಲ್ತಾರೆ ಅನ್ನೋ ಕಾರಣಕ್ಕೆ ಎಲ್ಲ ರೀತಿಯ ತಿಳಿಬೇಕು ಅನ್ನೋ ಕಾರಣಕ್ಕೆ ಇಂಟರ್ನಲ್ ಸರ್ವೆ ಮೊರೆ ಹೋಗಿದ್ದಂತ JDS ಇದೀಗ ಆ ರಿಪೋರ್ಟ್ ಕಾರ್ಡ್ ಅನ್ನ ಹಿಡಿದುಕೊಂಡು ಆ ಕ್ಲಾಸ್ ಅಭ್ಯರ್ಥಿಗಳಿಗೆ ತರಗತಿಯನ್ನ ಅಂದ್ರೆ ಕ್ಲಾಸ್ ಅನ್ನ ತೆಗೆದುಕೊಂಡಿರುವಂತದ್ದು, ಜೊತೆಗೆ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿರುವಂತದ್ದು. ಎರಡು ರಾಷ್ಟ್ರೀಯ ಪಕ್ಷಗಳಿಗೂ ಮುಂಚೆ ನಾವು ಅಭ್ಯರ್ಥಿಗಳ ಪಟ್ಟಿಯನ್ನ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಂತ ಕುಮಾರಸ್ವಾಮಿ ಇದೀಗ 125 ಅಭ್ಯರ್ಥಿಗಳ ಪಟ್ಟಿಯನ್ನ ಸಿದ್ಧಪಡಿಸಿದ್ದಾರೆ. ಆ 125 ಅಭ್ಯರ್ಥಿಗಳಿಗೆ ಕಳೆದ ಗುರುವಾರವಷ್ಟೇ ಅವರು ಸಭೆಯನ್ನ ಕೂಡ ನಡೆಸಿದ್ರು. JP ಭವನದಲ್ಲಿ ಈ ಸಭೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಗೆಲ್ಲೋಕೆ ಏನೆಲ್ಲ ರಣತಂತ್ರಗಳನ್ನ ಮಾಡಬೇಕು ಅನ್ನೋದ್ರ ಜೊತೆಗೆ ಯಾರು ಹಿಂದೆ ಬಿದ್ದಿದ್ದಾರೆ, ಪಕ್ಷ ಸಂಘಟನೆ ಜೊತೆಗೆ ಅವರ ವೈಯಕ್ತಿಕ ವರ್ಚಸ್ಸನ್ನ ಬೆಳೆಸ್ಕೊಳ್ಳಲು ಯಾರು ಹಿಂದ್ ಬಿದ್ದಿದ್ದಾರೆ ಅವರಿಗೆ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿರುವಂತದ್ದು. ಈ ಸಮೀಕ್ಷೆ ವರದಿ ಆಧರಿಸಿ ಮೂರು ರೀತಿಯ ಅಭ್ಯರ್ಥಿಗಳ ಪಟ್ಟಿಯನ್ನ ವಿಂಗಡಣೆ ಮಾಡಿರುವಂತದ್ದು. ಪ್ರಮುಖವಾಗಿ ಸುಲಭವಾಗಿ ಯಾರು ಗೆಲ್ತಾರೆ, ಪ್ರಥಮ ಸ್ಥಾನದಲ್ಲಿರುವಂತಹ ಎ ಅನ್ನೋ ಅಭ್ಯರ್ಥಿಗಳನ್ನ ಗುರುತು ಮಾಡಿಕೊಂಡಿದ್ದಾರೆ. ಜೊತೆಗೆ ಕಷ್ಟಕರ ಅಂದ್ರೆ ನಾವು ಶಕ್ತಿ ಹಾಕಿದ್ರೆ ಅಲ್ಲಿ ಪ್ರಯತ್ನ ಮಾಡಿದ್ರೆ ಗೆಲ್ಲಬಹುದಾದಂತಹ ಕ್ಷೇತ್ರಗಳು ಮತ್ತು ಅಭ್ಯರ್ಥಿಗಳನ್ನ ಪಟ್ಟಿ ಮಾಡಿದ್ದಾರೆ. ಇನ್ನೊಂದು ಡೇಂಜರ್ ಜೋನ್ ಅಲ್ಲಿರುವಂತಹ ಅಭ್ಯರ್ಥಿಗಳ ಅಂದ್ರೆ ಆಕಾಂಕ್ಷಿಗಳ ಪಟ್ಟಿಯನ್ನ ಮಾಡಿದ್ದಾರೆ. ಈ ಡೇಂಜರ್ ಜೋನ್ ಅಲ್ಲಿರುವ ಅಭ್ಯರ್ಥಿಗಳಿಗೆ ಆಕಾಂಕ್ಷಿಗಳಿಗೆ ಕುಮಾರಸ್ವಾಮಿ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿರುವಂತದ್ದು. ಯಾಕೆ ಹೇಳಿದ್ರೆ ಮುಂದಿನ ಚುನಾವಣೆ ಹತ್ತಿರ ಆಗ್ತಿದೆ, ಇನ್ನು ನಮ್ಗೆ ಸಾಕಷ್ಟು ಸಮಯ ಪಕ್ಷ ಸಂಘಟನೆ ಮಾಡ್ಲಿಕ್ಕೆ ಇಲ್ಲ, ಮತದಾರರನ್ನ ಸೆಳಿಲಿಕ್ಕೆ, ಪಾದಯಾತ್ರೆ ಮಾಡ್ಲಿಕ್ಕೆ, ಮನೆ ಮನೆಗೆ ಕುಮಾರಣ್ಣ ಮಾಡ್ಲಿಕ್ಕೆ ವಿಫಲರಾಗಿರೋ ಕಾರಣಕ್ಕಾಗಿ ನೀವು ಡೇಂಜರ್ ಜೋನ್ ಅಲ್ಲಿ ಇದ್ದೀರಿ. ಹೀಗಾದ್ರೆ ನಿಮ್ಮ ಮರ್ಯಾದೆ ಮಾತ್ರ ಅಲ್ಲ, ಅದು ನನ್ನ ಮರ್ಯಾದೆ ಪ್ರಶ್ನೆ ಕೂಡ ಆಗತ್ತೆ. ಹೀಗಾಗಿ ನೀವೆಷ್ಟೇ ಸೀನಿಯರ್ ಆಗಿದ್ರು ಕೂಡ ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಜೊತೆಗೆ ಯಾವ ದಾಕ್ಷಿಣ್ಯಕ್ಕೂ ಒಳಗಾಗೋದಿಲ್ಲ, ನಾನು ಯಾವ ಮುಲಾಜಿಲ್ಲದೆ ಕೂಡ ನಾನು ಟಿಕೆಟ್ ಅನ್ನ ಕಟ್ ಮಾಡ್ತೇನೆ ಅಂತ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿರುವಂತದ್ದು. ಏನು ಸೀ ಲಿಸ್ಟ್ ಅಲ್ಲಿ ಅಂದ್ರೆ ಡೇಂಜರ್ ಜೋನ್ ಅಲ್ಲಿ ಹಿರಿಯ ಮಾಜಿ ಸಚಿವರು ಸೇರಿದಂತೆ ಮಾಜಿ ಶಾಸಕರು ಸೇರಿದಂತೆ ಸಾಕಷ್ಟು ಜನ ಅಭ್ಯರ್ಥಿಗಳು ಕೂಡ ಈ ಡೇಂಜರ್ ಜೋನ್ ಅಲ್ಲಿರುವಂತದ್ದು. HD ಕುಮಾರಸ್ವಾಮಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಇನ್ನೂ ಸಮಯ ಇದೆ, ಇನ್ನೂ ಕೂಡ ನನ್ನ ಸಮೀಕ್ಷೆ ಮಾಡ್ಲಿಕ್ಕೆ ಸಮಯ
ಇದೆ. ಆ ಸಮೀಕ್ಷೆ ಮುಂದಿನ ಸಮೀಕ್ಷೆ ವರದಿಯಲ್ಲಿ ಸುಧಾರಿಸದೆ ಹೋದ್ರೆ ಖಂಡಿತವಾಗಿಯೂ ನಾನು ಟಿಕೆಟ್ ಅನ್ನ ಕಟ್ ಮಾಡ್ತೀನಿ ಅಂತ ಹೇಳಿರುವಂತದ್ದು. ಕಳೆದ ಗುರುವಾರ ಈ ಎಲ್ಲ ಬೆಳವಣಿಗೆ ನಡೆದಿರುವಂತದ್ದು. ಒಟ್ಟಿನಲ್ಲಿ ಕುಮಾರಸ್ವಾಮಿ 125 ಅಭ್ಯರ್ಥಿಗಳೇನು ಅಂತಿಮ ಮಾಡಿದ್ದಾರೆ, ಅವರಲ್ಲೇ ಕೆಲವರಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಇನ್ನು ಕುಮಾರಸ್ವಾಮಿ ಮತ್ತೊಂದು ಮಾತನ್ನ ಅಲ್ಲೇ ಸ್ಪಷ್ಟವಾಗಿ ಹೇಳಿರುವಂತದ್ದು, ಒಂದು ವೇಳೆ ನೀವು ವಿಫಲರಾಗಿದ್ದೇ ಆದ್ರೆ ಆ ಜಿಲ್ಲೆಯ ರಾಜಕಾರಣ ಅಂದ್ರೆ ಬೇರೆ ಬೇರೆ ಪಕ್ಷದ ವರ್ಚಸ್ಸು ಇರುವಂತ ನಾಯಕರನ್ನ ಕರೆದು ತಂದು ಪಕ್ಷಕ್ಕೆ ಸೇರ್ಪಡೆ ಮಾಡಿ ಟಿಕೆಟ್ ಕೊಟ್ಟರು ಅಚ್ಚರಿ ಇಲ್ಲ. ನಾನು ಬಹಳ ದಿನಗಳಿಂದಲೇ JDS ಇಂದ ಕೆಲಸ ಮಾಡಿದ್ದೆ, ಆದ್ರೆ ನಾನು ಟಿಕೆಟ್ ಬೇಕೇ ಬೇಕು ಅಂತ ಹಠ ಮಾಡಿದ್ರು ಕೂಡ ಅದು ದಕ್ಕದೇ ಹೋಗ್ಬೋದು. ಎಲ್ಲವೂ ನಿಮ್ಮ ಮೇಲೆ ಬಿಟ್ಟಿದ್ದು. 113 ಗುರಿ ತಲುಪಬೇಕು ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿರುವಂತದ್ದು ವಿದ್ಯಾ. ಓಕೆ ದಶರಥ್, ಥ್ಯಾಂಕ್ ಯು ತಮ್ಮ ಡೀಟೇಲ್ಸ್ಗೆ.